ಮ್ಯಾಡಮ್ ಅವರು ನಾವು ಅವ್ರನ್ನ ಸೋಷಿಯಲ್ ಮೀಡಿಯಾಲ್ಲಿ ಫಾಲೋ ಮಾಡ್ತೀವಿ. ಆಸ್ ಪರ್ ಮೈ ನಾಲೆಜ್ ಅವ್ರು ಔಟ್ ಆಫ್ ಕಂಟ್ರಿ ಏನೋ ಇದ್ರು. ಹೌದಾ? ಅಥವಾ ಹಳೆ ಪೋಸ್ಟ್ ಆಗ ಗೊತ್ತಿಲ್ಲ. ಇದಕ್ಕೋಸ್ಕರ ಪೂಜೆಗೋಸ್ಕರ ಬಂದಿದ್ದಾರೆ. ಸೊ ಹೌ ಸ್ಪೆಷಲಿಸ್ಟ್ ಅಂತ ಎಲ್ಲರಿಗೂ ನಮಸ್ಕಾರ. ಹಾಯ್ ಎವ್ರಿವನ್. ಖಂಡಿತ ತುಂಬಾ ತುಂಬಾ ಖುಷಿ ಆಗುತ್ತೆ. ಒಂದು ಈಗ ನಂದು ಬ್ಯಾಕ್ ಟು ಬ್ಯಾಕ್ ನಾನು ಬರೀ ಭೋಜ್ಪುರಿ ಮಾಡ್ತಾ ಇದ್ದೀನಿ, ಯಾವ ಕನ್ನಡ ಸಿನಿಮಾ ಮಾಡೋದು, ಯಾವ ಕನ್ನಡ ಸಿನಿಮಾ ಮಾಡೋದು ಅನ್ನೋದೊಂದಿತ್ತು ಅವಾಗ ಬಂದಂತ ಸಿನಿಮಾ ಸ್ತಬ್ಧ. ಆಮೇಲೆ ಅವ್ರು ಬಂದು ಕತೆ ಹೇಳ್ತಾ ಇದ್ದಂಗೆ ಫಸ್ಟ್ ಪಾಯಿಂಟ್ ವಾಸ್ ಸಿನಿಮಾದಲ್ಲಿ ದಿ ಲೆಜೆಂಡ್ ರಾಘವೇಂದ್ರ ರಾಜ್ಕುಮಾರ್ ಅವ್ರು ಇರ್ತಾರೆ ಅಂತ ಹೇಳಿ. ನಿಜವಾಗ್ಲೂ ದಟ್ ಇಸ್ ದ ಮೋಸ್ಟ್ ನನಗೆ ದಟ್ ಇಸ್ ದ ಮೋಸ್ಟ್ ಪ್ರೆಷಿಯಸ್ ಮೂಮೆಂಟ್. ಯಾಕಂದ್ರೆ ನಾನು ಒಂಥರ ವಜ್ರಶ್ರೀ ಕಮ್ಮಂತಿ ಒಂಥರ ನಾನು ಮನೆ ಮಗಳು ಆಗಿದ್ದೀನಿ. ಯಾಕಂದ್ರೆ ನನಗಿನ್ನೂ ನೆನಪಿದೆ ಫಸ್ಟ್ ನನ್ನ ಸಿನಿಮಾ ಪಿ ಯು ಸಿ ಆದ್ಮೇಲೆ ಎರಡನೇ ಸಿನಿಮಾ ನಾನು ಪಿ ಯು ಸಿ ಶೂಟ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಕಾಲ್ ಬರುತ್ತೆ. ಹಲೋ ನಮಸ್ಕಾರಮ್ಮ, ನಾನು ರಾಘಣ್ಣ ಮಾತಾಡ್ತಾ ಇದ್ದೀನಿ ಅಂತಾರೆ. ನನ್ಗೆ ಎಷ್ಟು ನನಗೆ ಗೊತ್ತೇ ಇಲ್ಲ. ಏನು ಸರ್, ಯಾರು ಸರ್, ಗೊತ್ತಾಗಿಲ್ಲ ಸರ್. ನಾನಮ್ಮ ರಾಘವೇಂದ್ರ ರಾಜ್ಕುಮಾರ್. ಅಯ್ಯೋ ಸರ್, ಸಾರಿ ಸರ್, ಗೊತ್ತಾಗಿಲ್ಲ. ಹೇಳಿ ಸರ್. ಅದು ಒಂದು ಸಿನಿಮಾ ಮಾಡ್ತಾ ಇದ್ದೀವಮ್ಮ, ಜಾಕಿ ಅಂತ. ಸಿನಿಮಾದಲ್ಲಿ ನೀವು ಆಕ್ಟ್ ಮಾಡಬೇಕು. ಸರ್, ಹೀರೋ ಯಾರು ಸರ್? ನಂಗಿನ್ನು ಐ ಸ್ಟಿಲ್ ರಿಮೆಂಬರ್. ನಾನು ಏನೇನೆಲ್ಲ ಪ್ರಶ್ನೆ ಕೇಳಿದೆ. ಅಪ್ಪಾಜಿ ಎಷ್ಟು ಕೂಲ್ ಆಗಿ, ಎಷ್ಟು ಆರಾಮಾಗಿ, ತುಂಬಾ ದೊಡ್ಡ ಸೂಪರ್ ಸ್ಟಾರ್ ಅಮ್ಮ ಪುನೀತ್ ರಾಜ್ಕುಮಾರ್ ಅಂತ ಅಂತ ಹೇಳಿದ್ರು. ಅಂದ್ರೆ ದೋಸ್ ಆರ್ ಆಲ್ ಲೈಕ್ ಮೆಮರೀಸ್. ನನ್ಗೆ ಈಗ್ಲೂ ಕೂಡ ಆ ಕಂಪನಿಯಲ್ಲಿ ಕೆಲಸ ಮಾಡೋದು, ಶಿವಣ್ಣ ಜೊತೆ ಸ್ಕ್ರೀನ್ ಶೇರ್ ಮಾಡೋದು, ಅಪ್ಪು ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದು, ಇವತ್ತು ನನ್ನ ಅದೃಷ್ಟ ಅಪ್ಪಾಜಿ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. ದಿಸ್ ವಿಲ್ ಬಿ ದ ಮೋಸ್ಟ್ ಮೆಮರಬಲ್ ಮೂಮೆಂಟ್ ನನಗೆ. ಯಾಕಂದ್ರೆ ತುಂಬಾ ಜನರಿಗೆ ಈ ಆಪರ್ಚುನಿಟಿ ಸಿಕ್ಕಿರಲ್ಲ ಅಪ್ಪಾಜಿ. ಐ ತಿಂಕ್ ಐ ಆಮ್ ದ ಲಕ್ಕಿ ಒನ್. ಯಾಕಂದ್ರೆ ಮೂರು ಜನರ ಜೊತೆ ಆಕ್ಟ್ ಮಾಡೋದಕ್ಕೆ ಸಿಕ್ಕಿದೆ. ಆ್ಯಂಡ್ ನನಗೆ ಅಪ್ಪಾಜಿಯವರ ಪ್ರೊಡಕ್ಷನ್ ಅಲ್ಲೂ ಕೆಲಸ ಮಾಡುವಂತ ಚಾನ್ಸ್ ಸಿಕ್ಕಿದೆ. ಐ ಆಮ್ ವೆರಿ ವೆರಿ ಲಕ್ಕಿ. ಸೊ ಆ ಒಂದು ಆಸೆ ಇತ್ತು ಶಿವಣ್ಣ ಜೊತೆ, ಅಪ್ಪ ಸರ್ ಜೊತೆ ಆಕ್ಟ್ ಮಾಡಿದ್ದೆ. ಅಪ್ಪಾಜಿ ಜೊತೆ ಆಕ್ಟ್ ಮಾಡಿಲ್ಲ, ಅವರ ಪ್ರೊಡಕ್ಷನ್ ಅಲ್ಲಿ ಕೆಲಸ ಮಾಡಿದ್ದೆ. ಪ್ರತಿಯೊಂದು ಅವರೇ ನೋಡ್ಕೊತಾ ಇದ್ರು, ನನ್ನ ಪೇಮೆಂಟ್ಸ್ ಆಗ್ಲಿ ಎಲ್ಲ ನನಗೆ ಅಮ್ಮನೇ ಪೇಮೆಂಟ್ ಮಾಡ್ತಾ ಇದ್ರು. ಸೊ ಐ ಸ್ಟಿಲ್ ಹ್ಯಾಡ್ ದಟ್ ನಾನು ಯಾವಾಗ ಅವ್ರ ಜೊತೆ ಕೆಲಸ ಮಾಡ್ತೀನಿ ಅಂತ. ಸೊ ಸ್ತಬ್ಧ, ನನಗೊಂದು ಆಪರ್ಚುನಿಟಿ ಸಿಗ್ತಾ ಇದೆ. ಥ್ಯಾಂಕ್ ಯು ಸೋ ಮಚ್. ಇದು ಯಾವತ್ತೂ ದಿಸ್ ವಿಲ್ ಬಿ ಅ ಬ್ಯೂಟಿಫುಲ್ ಮೆಮರಿ ನನಗೆ. ಹಾಗೆ ಅದೇ ಸ್ವಾಮಿಯವರು ಮತ್ತೆ ಲಾಲಿ ರಾಘವ್ ಅವರು ಕತೆ ಹೇಳಿದಾಗ ಒಂದು ವಿಭಿನ್ನ ಕತೆ. ನೀವು ಮೋಷನ್ ಪೋಸ್ಟರ್ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಮೂರು ಪಾತ್ರಗಳ ಒಂದು ಪಾತ್ರಗಳು ಹೇಗೆ ಸಮಯಕ್ಕೆ ಚೇಂಜ್ ಆಗ್ತಾ ಇರುತ್ತೆ, ಒಂದು ಇಲ್ಯೂಷನ್ ಅಂತ ಹೇಳಿದ್ರು ಡೈರೆಕ್ಟರು. ಆ ಇಲ್ಯೂಷನ್ ಅನ್ನೋದು ಒಂದೊಂದು ಪಾತ್ರದ ಮೇಲೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅದು ಹೇಗೆ ಅನ್ನೋದು ನೀವು ಸಿನಿಮಾದಲ್ಲಿ ನೋಡ್ತೀರಾ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಹಾಗೆ ಪ್ರತಾಪ್ ಸಿಂಹ ಅವರು ತುಂಬಾ ಪ್ರಿಪೇರ್ ಆಗಿದ್ದಾರೆ ಈ ಸಿನಿಮಾಗೆ. ಸೊ ಅವ್ರಿಗೆ ಆಲ್ ದಿ ಬೆಸ್ಟ್. ಆ್ಯಂಡ್ ಓವರ್ ಆಲ್ ಹೋಲ್ ಟೀಮ್, ವಿದ್ಯಾಸಾಗರ್ ಸರ್ ನಮ್ಮ ಪ್ರೊಡ್ಯೂಸರ್, ಥ್ಯಾಂಕ್ ಯು ಸೋ ಮಚ್ ಫಾರ್ ಇನ್ವೆಸ್ಟಿಂಗ್. ಸೊ ದ ಹೋಲ್ ಟೀಮ್ಗೆ ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಸ್ತಬ್ಧ, ನಿಮ್ಮೆಲ್ಲರಿಗೂ ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಆಗುತ್ತೆ ಅನ್ನೋ ಅಂತ ಒಂದು ಕಾನ್ಫಿಡೆನ್ಸ್ ನಾನು ಕೊಡ್ತೀನಿ. ಥ್ಯಾಂಕ್ ಯು ಸೋ ಮಚ್.